ಬೆಂಗಳೂರಿನಲ್ಲಿ ಜಲಮಂಡಳಿಯಿಂದ ಕಟ್ಟುನಿಟ್ಟಿನ ಎಚ್ಚರಿಕೆ ಈಗ ಕುಡಿಯುವ ನೀರಿನಲ್ಲಿ ವಾಹನ ಏನಾದರೂ ತೊಳೆದುಬಿಟ್ರೆ 5,000 ದಂಡ. ಬೆಂಗಳೂರಿನಲ್ಲಿ ಜಲಮಂಡಳಿಯಿಂದ ಕಟ್ಟುನಿಟ್ಟಿನ ಎಚ್ಚರಿಕೆ. ಕುಡಿಯುವ ನೀರಿನಲ್ಲಿ ವಾಹನ ತೊಳೆದ್ರೆ 5,000 ರೂಪಾಯಿ ದಂಡ. ಒಂದೇ ಒಂದು ಹನಿ ನೀರು ಕೂಡ ಪೋಲಾಗದಂತೆ ಜಲಮಂಡಳಿಯ ಖಡಕ್ ಆದೇಶ ಇದು. ಬೈಕ್ ಕಾರು ತೊಳೆಯೋದಕ್ಕೆ ಕುಡಿಯುವ ನೀರನ್ನ ಬಳಕೆ ಮಾಡೋ ಹಾಗಿಲ್ಲ. ನೀರಿನ ದುರ್ಬಳಕೆ ಮಾಡಿದ್ರೆ ತಪ್ಪಲ್ಲ, 5,000 ರೂಪಾಯಿ ಗ್ಯಾರಂಟಿ ಕಟ್ಟಬೇಕಾಗತ್ತೆ ನೀವು. ಬರದ ಆತಂಕದ ನಡುವೆ ಈಗ ಜಲಮಂಡಳಿಯ ಖಡಕ್ ಆದೇಶ. ಡ್ಯಾಮ್ನಲ್ಲಿ ನೀರಿನ ಮಟ್ಟ ಕುಸಿತಾ ಇದೆ. ಕುಡಿಯುವ ನೀರು ಮಿತವಾಗಿ ಬಳಸಬೇಕು ಅಂತ ಜಲಮಂಡಳಿ ಮನವಿ ಮಾಡಿಕೊಂಡಿದ್ದಾರೆ. ಬೆಂಗಳೂರಲ್ಲಿ ಜಲಮಂಡಳಿಯಿಂದ ಕಟ್ಟುನಿಟ್ಟಿನ ಎಚ್ಚರಿಕೆ. ನೀವೇನಾದರೂ ಮನೆಗೆ ಬರುವಂಥ ಕಾವೇರಿ ನೀರನ್ನು ಹಾಕೊಂಡು ಪೈಪ್ ಹಾಕೊಂಡು ನಾನು ಗಾಡಿ ತೊಳಿತೀನಿ, ಕಾರ್ ತೊಳಿತೀನಿ, ಅದನ್ನು ತೊಳಿತೀನಿ ಅಂತ ಅಂದರೆ 5,000 ರೂಪಾಯಿ ದಂಡ ಕಟ್ಟೋದಕ್ಕೆ ರೆಡಿ ಆಗಿಬಿಡಿ. ಒಂದೇ ಒಂದು ಹನಿ ಕೂಡ ನೀರನ್ನು ಪೋಲ್ ಮಾಡಬೇಡಿ. ಯಾವುದೇ ರೀತಿಯ ಕುಡಿಯೋ ನೀರನ್ನು ನೀವು ವಾಹನ ಸ್ವಚ್ಛತೆಗೆ ಬಳಸೋ ಹಾಗಿಲ್ಲ. ಹಾಗೇನಾದರೂ ಆದರೆ 5,000 ರೂಪಾಯಿ ದಂಡ ಕಟ್ಟಬೇಕಾಗತ್ತೆ. ಜಲಮಂಡಳಿ ಖಡಕ್ಕಾಗಿ ಆದೇಶವನ್ನು ಹೊರಡಿಸಿದ್ದಾರೆ. ಈಗ ನಿಮ್ಮ ಮನೆಯಲ್ಲಿ 3 ಬೈಕ್ ಇದೆ, 4 ಬೈಕ್ ಇದೆ, ನಾನು ವಾಶ್ ಮಾಡಬೇಕು, ನಾನು ತೊಳಿಬೇಕು, ಕಾರ್ ತೊಳಿಬೇಕು ಅಂದ್ಕೊಂಡಿದ್ರೆ ಸರ್ವಿಸ್ ಸ್ಟೇಷನ್ಗೆ ಹೋಗಿ ಮಾಡಿಸ್ಕೊಳ್ಳಿ. ಮನೆತ ತೊಳೆದಿಂದ ನೀರು ಬರ್ತಾ ಇದೆ, ಕಾವೇರಿ ನೀರು ಬಿಟ್ಟಿದ್ದಾರೆ ಅಂತ ಏನಾದ್ರು ಮುಂದಾದರೆ ಫೈನ್ ಗ್ಯಾರಂಟಿ.